2022 ಎರಡು ಜೂನ್ ತಿಂಗಳು ನಡೆಯುವಂತಹ ಪದವೀಧರ ಕ್ಷೇತ್ರದ ಚುನಾವಣೆ 2016ರಲ್ಲಿ ನಡೆದಾಗ ಒಟ್ಟಾರೆ ಮತದಾರರ ನೋಂದಣಿ 120,000 ಇತ್ತು. ಈಗ 13,000 ಜಾಸ್ತಿಯಾಗಿದೆ ನೋಂದಣಿ. 133,000 ಮತದಾರರು ನೋಂದಣಿ ಮಾಡ್ಕೊಂಡಿದ್ದಾರೆ. ನಾಲ್ಕು ಜಿಲ್ಲೆಗಳ ವ್ಯಾಪ್ತಿ ಇದು: ಮೈಸೂರು, ಮಂಡ್ಯ, ಹಾಸನ ಮತ್ತು ಚಾಮರಾಜನಗರ. 29 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ, 26 ತಾಲೂಕುಗಳು ಬರ್ತವೆ. ನಮ್ಮ ಪಕ್ಷದಲ್ಲಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ. ಎಲ್ಲರನ್ನೂ ಗಣನೆಗೆ ತೆಗೆದುಕೊಂಡು ಸೂಕ್ತವಾದ ಅಭ್ಯರ್ಥಿಯನ್ನು ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿದೆ. ಜಿ ಮಾದೇಗೌಡರ ಸುಪುತ್ರ ಮಧುಮಾದೇಗೌಡರು 100%ರಷ್ಟು ಗೆಲ್ಲುವಂಥದ್ದಕ್ಕೆ ಎಲ್ಲ ಅವಕಾಶಗಳಿದ್ದಾವೆ. ಯಾಕೆಂದರೆ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯದ ಅಭ್ಯರ್ಥಿಗಳಿಲ್ಲ, ರೆಬಲ್ ಅಭ್ಯರ್ಥಿಗಳಿಲ್ಲ. ಆದರೆ ಬಿಜೆಪಿನಲ್ಲಿ ಒಟ್ಟಾರೆ 10 ಮಂದಿ ಟಿಕೆಟನ್ನು ಕೇಳಿದ್ರು, ಅದರಲ್ಲಿ ಒಬ್ಬರಿಗೆ ಕೊಟ್ಟಿದ್ದಾರೆ, ವಿನಯ್ ಅಂತ. ಅವರು ಈಶ್ವರಪ್ಪನವರು ಪಿ ಎ ಆಗಿದ್ದವರು, ಮೂಲತಃ ಹಾಸನ್ನವರು. ವೀರಶೈವಲಿಂಗಾಯಿತ ಸಮಾಜದಲ್ಲಿ ಅವರು ಭಾಳ ಪ್ರಮುಖವಾಗಿ ಗುರುತಿಸ್ಕೊಂಡಿರುವಂಥ ಒಬ್ಬ ಅಭ್ಯರ್ಥಿ. ಅವರು 4 ಜಿಲ್ಲೆಗಳಾದ್ಯಂತ ಸಾಕಷ್ಟು ಎನ್ರೋಲ್ ಮಾಡಿಸಿ ಕೆಲವು ನಿರುದ್ಯೋಗಿಗಳಿಗೆ ವಿಮೆ ಮಾಡಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ, ಇನ್ಶೂರೆನ್ಸ್ ಮಾಡಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅವರು ಪ್ರತ್ಯೇಕವಾಗಿ ಇಂಡಿಪೆಂಡೆಂಟಾಗಿ ನಿಂತುಕೊಳ್ಳುವಂಥದ್ದಕ್ಕೆ ಎಲ್ಲ ಸಜ್ಜನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಜೆ ಡಿ ಎಸ್ನಲ್ಲಿ ಭಾಳ ಪ್ರಬಲವಾಗಿ ಕಿಲಾರೆ ಜಯರಾಮ್ ಅವರ ಹೆಸರನ್ನು ಆಲಿ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ರೆಪ್ರೆಸೆಂಟ್ ಮಾಡುವಂಥ ಮರ್ತಿಬೇಗೌಡರು ರೆಕಮೆಂಡ್ ಮಾಡಿದ್ರು. ಅವರಿಗೆ ನಿರಾಶೆ ತರುವಂಥ ಕೆಲಸವನ್ನು ಜೆ ಡಿ ಎಸ್ನವರು ಮಾಡಿದ್ದಾರೆ ಅಂತ ಮರ್ತಿಬೇಗೌಡ ಆಪಾದನೆ ಮಾಡಿದ್ದಾರೆ. ಸೂಟ್ ಕೇಸು ದುಡ್ಡು ಅವ್ರ ಹತ್ರ ಇಲ್ಲದೇ ಇರೋದ್ರಿಂದ ದುಡ್ಡು ಕೊಡದೇ ಇದ್ದಿದ್ದಕ್ಕೆ ಅವರು ಎಚ್ ಕೆ ರಾಮು ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂತ ನೇರವಾಗಿ ಮಾಧ್ಯಮಗಳ ಮುಂದೆ ಅವರು ಹೇಳಿರುವಂಥದ್ದು. ಆಮೇಲೆ ಯಾವ ಕಾರಣಕ್ಕೂ ಮರ್ತಿಬೇಗೌಡರು ಮತ್ತು ಅವರ ಕಂಪನಿ ಏನಿದೆ, ಅವರ ಫಾಲೋವರ್ಸ್ ಏನಿದ್ದಾರೆ, ಜೆ ಡಿ ಎಸ್ಗೆ ನಾವು ಈ ಸರಿ ನಾವು ಬೆಂಬಲಿಸಲ್ಲ ಅನ್ನುವಂಥದ್ದು ನೇರವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಯನ್ನು ಬೆಂಬಲಿಸ್ತೀವಿ ಅಂತಲೂ ಕೂಡ ಅವರು ನೇರವಾದ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ನಮಗೆ ಒಂದು ಪ್ಲಸ್ ಪಾಯಿಂಟ್. ಜೆ ಡಿ ಎಸ್ಸು ಬಿಜೆಪಿಯ ಆಶ್ವಾಸಗಳನ್ನು ನಂಬಕ್ಕೆ ಹೋಗ್ಬೇಡಿ. ಯಾಕೆಂದರೆ ನೀವು ಈಗಾಗಲೇ ನೋಡಿದ್ದೀರಿ ಅವ್ರನ್ನ, ಮತದಾರರಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ, ಕೆಲಸ ಮಾಡಿ ಕೂಲಿ ಕೇಳ್ತಾ ಇದ್ದೀವಿ. ನಾವು ಕೆಲಸ ಮಾಡಿದ್ದೀವಿ, ನಿಮಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ, ದಯಮಾಡಿ ನಮಗೆ ಈ ಸಾರಿ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥ ಕೆಲಸವನ್ನು ನೀವೆಲ್ಲರೂ ಮಾಡಬೇಕು, ನಿಮ್ಮ ಜವಾಬ್ದಾರಿ ಕೂಡ ಅಂತ ನಾನು ಹೇಳುವಂಥದ್ದಕ್ಕೆ ಇಷ್ಟಪಡ್ತೀನಿ.